ದೋಸ್ತಿನೇ ಆಸ್ತಿಯು ಬೇರೆಲ್ಲ ನಾಸ್ತಿಯು ಏನಾದ್ರೂ ಒಟ್ಟಿಗಿರೋಣ. ಹೀಗೆ ಲೋಕಸಭಾ ಎಲೆಕ್ಷನ್ ನಲ್ಲಿ ಕಮಲ ದಳ ನಾಯಕರು ಜುಯೆಟ್ ಹಾಡಿದ್ದೆ ಹಾಡಿತು, ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಿದ್ದೇ ಮಾಡಿತು. ಬಟ್ ಅದ್ಯಾವಾಗ ಪೆನ್ಡ್ರೈವ್ ಪ್ರಕರಣ ಬದಲಾಯಿತೋ ಅಶ್ಲೀಲದ ಕರಿನೆರಳು ಮೈತ್ರಿ ಮೇಲ್ ಬಿದ್ದ ಕಾಣಿಸ್ತಾ ಇದೆ. ಅಶ್ಲೀಲ ವಿಡಿಯೋ ಕೇಸ್ ಹೊರಗಡೆ ಬರ್ತಾ ಇದ್ದ ಹಾಗೆ ಸ್ನೇಹಲೋಕದ ಸರದಾರರು ಭಿನ್ನ ರಾಗವನ್ನ ಹಾಡ್ತಿದ್ದಾರೆ. ಮೈತ್ರಿ ಮುಂದುವರಿಸಬೇಕೋ ಬೇಡವೋ ಅನ್ನೋ ಬಗ್ಗೆ ಚರ್ಚೆ ಶುರುವಾಗಿದೆ. ಇತ್ತ ಮೈತ್ರಿಗೆ ಏನೋ ಸಮಸ್ಯೆ ಆಗಲ್ಲ ಅಂತ ಬಿಎಸ್ವೈ ಅಭಯ ನೀಡಿದ್ದಾರೆ. ಸಹವಾಸದಿಂದ ಸನ್ಯಾಸ ಕೆಟ್ಟ ಅನ್ನೋ ಗಾದೆ ಮಾತು ಎಲ್ಲರೂ ಕೇಳೇ ಇರ್ತೀವಿ. ಇದೀಗ ಜೆಡಿಎಸ್ ನ ಸಹವಾಸ ಮಾಡಿ ಬಿಜೆಪಿ ನಾಯಕರಿಗೂ ಇದೇ ರೀತಿಯ ಫೀಲಿಂಗ್ ಬಂದಿರಬಹುದೇನೋ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅಶ್ಲೀಲ ವಿಡಿಯೋ ಪ್ರಕರಣ, ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಬಂಧನ, ಇವೆರಡೂ ಇನ್ಸಿಡೆಂಟ್ ಬಿಜೆಪಿ ನಾಯಕರಿಗೂ ಮುಜುಗರವನ್ನ ತಂದಿಟ್ಟಿದೆ. ಮೈತ್ರಿ ಅನ್ನೋದು ನುಂಗೋಕೂ ಆಗದ, ಉಗಿಯೋಕೂ ಆಗದ ಬಿಸಿ ತುಪ್ಪವಾಗ್ಬಿಟ್ಟಿದೆ. ಮೈತ್ರಿ ಮೇಲೆ ಪರಿಣಾಮ ಬೀರುತ್ತಾ ಪೆನ್ ಡ್ರೈವ್ ಪ್ರಕರಣ, ದೋಸ್ತಿ ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದ ಆರ್ ಅಶೋಕ್. ಮೊದಲ ಹಂತದ ಲೋಕಸಭಾ ಸಮರ ಮುಗಿದು ಹೋಗಿದೆ. ಇದೀಗ ಉತ್ತರ ಕರ್ನಾಟಕ ಸೇರಿದಂತೆ ಇನ್ನು 14 ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ನಡೆಯಲಿದೆ. ಈ ಹೊತ್ತಲ್ಲಿ ಅಶ್ಲೀಲ ವಿಡಿಯೋ ಕೇಸ್ ಚುನಾವಣೆ ಮೇಲೆ ಪರಿಣಾಮವನ್ನ ಬೀರುತ್ತಾ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಈಗಾಗಲೇ ದೆಹಲಿ ಮಟ್ಟದಲ್ಲಿ ದೋಸ್ತಿ ಬಗ್ಗೆ ಚರ್ಚೆಗಳು ಶುರುವಾಗಿರುವ ಸುಳಿವು ಸಿಕ್ಕಿದೆ. ಜೆಡಿಎಸ್ ಜೊತೆ ಕೈ ಜೋಡಿಸಬೇಕೋ ಬೇಡವೋ ಅನ್ನೋ ಬಗ್ಗೆ ಬಿಜೆಪಿ ಹೈಕಮಾಂಡ್ ನಾಯಕರು ನಿರ್ಧರಿಸ್ತಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ದೋಸ್ತಿಗಳಿಗೆ ಡೌಟ್ ಕ್ರಿಯೇಟ್ ಮಾಡಿದ್ದಾರೆ. ಕೇಂದ್ರದ ನಾಯಕರು ತೀರ್ಮಾನ ಮಾಡಬೇಕು. ಅಲೈನ್ಸ್ ಆಗಿದೆ. ಅಲೈನ್ಸ್ ಆಗಿರೋದ್ರಿಂದ ಕೇಂದ್ರ ನಾಯಕರು ಏನ್ ತೀರ್ಮಾನ ಮಾಡ್ತಾರೋ ಅದಕ್ಕೆ ನಮ್ಮ ಒಪ್ಪಿಗೆ ಇರುತ್ತೆ. ಈಗಲೇ ಏನು ಹೇಳಕ್ಕಾಗಲ್ಲ. ನಮ್ಮ ಕೇಂದ್ರದ ನಾಯಕರು ನಿನ್ನೆನೂ ಕೂಡ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಅದೇನು ಮಾತಾಡಿದ್ದಾರೆ ಅಂತ ಇನ್ನೂ ನಮ್ಮ ಗಮನಕ್ಕೆ ಬಂದಿಲ್ಲ. ಒಟ್ಟಲ್ಲಿ ನಮ್ಮ ಕೇಂದ್ರದ ಸಂಸದೀಯ ಮಂಡಳಿ ಏನು ತೀರ್ಮಾನ ತೆಗೆದುಕೊಳ್ತೀವಿ ಅದಕ್ಕೆ ನಾವು ಬದ್ಧರಿ. ಅದನ್ನು ನಮ್ಮ ಕೇಂದ್ರ ನಾಯಕರ ಜೊತೆ ಚರ್ಚೆ ಮಾಡ್ತಾ ಇದ್ದೀರಿ, ಚರ್ಚೆ ಆದಮೇಲೆ ನನಗನ್ಸುತ್ತೆ ಇನ್ನೊಂದು 2-3 ದಿನದಲ್ಲಿ ಅದರ ಸ್ವರೂಪ ಗೊತ್ತಾಗ್ತದೆ. ದೋಸ್ತಿ ಜೊತೆ ನಿಲ್ಲುವುದಾಗಿ ಅಮಿತ್ ಶಾ ಭರವಸೆ. ನಿನ್ನೆ ರಾಜ್ಯಕ್ಕೆ ಗೃಹ ಸಚಿವ ಅಮಿತ್ ಶಾ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ರು. ಇದೇ ವೇಳೆ HD ರೇವಣ್ಣ ಬಂಧನವೂ ಆಗಿತ್ತು. ಈ ಹೊತ್ತಲ್ಲಿ ತಾಜ್ ವೆಸ್ಟರ್ನ್ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ದ ಅಮಿತ್ ಶಾ ರನ್ನ HD ಕುಮಾರಸ್ವಾಮಿ ಭೇಟಿ ಮಾಡಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ನಡೀತಾ ಇರೋ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. ಈ ವೇಳೆ ದೋಸ್ತಿಯ ಜೊತೆ ನಿಲ್ಲುವುದಾಗಿ ಅಮಿತ್ ಶಾ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೈತ್ರಿ ಮೇಲೆ ಪೆನ್ ಡ್ರೈವ್ ಎಫೆಕ್ಟ್ ಆಗಲ್ಲ ಎಂದ ಬಿಎಸ್ವೈ. ದೋಸ್ತಿ ಮೇಲೆ ಅಶ್ಲೀಲ ವಿಡಿಯೋ ಕೇಸ್ ಪರಿಣಾಮ ಬೀರುವುದೇ ಇಲ್ಲ ಅಂತ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅಭಯ ನೀಡಿದ್ದಾರೆ. ಹೊಂದಾಣಿಕೆ ಇದೇ ರೀತಿ ಮುಂದುವರಿಯುತ್ತೆ ಅಂತ ಜೆಡಿಎಸ್ ನಾಯಕರಿಗೆ ಬಿಎಸ್ವೈ ಭರವಸೆಯನ್ನ ಕೊಟ್ಟಿದ್ದಾರೆ. ಕಾನೂನು ತಂದೇ ಆದಂತ ಕ್ರಮ ಕೈಗೊಳ್ಳುತ್ತೆ. ಇದು ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಆಗೋದಿಲ್ಲ. ನಾನು ಇವತ್ತು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೇನೆ, ಬಿಜೆಪಿ ಜೆಡಿಎಸ್ ಒಂದಾಗಿ ಚುನಾವಣೆ ಎದುರಿಸುತ್ತೆ. ಯಾವುದೇ ಕಾರಣಕ್ಕೆ ನಮ್ಮ ಹೊಂದಾಣಿಕೆಯಲ್ಲಿ ಯಾವುದೇ ರೀತಿ ಬಿರುಕಾಗೋದಿಲ್ಲ. ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸ್ತೇವೆ. ನಿಶ್ಚಿತವಾಗಿ ಅದರ ಪರಿಣಾಮ ಬಿಜೆಪಿ ಜೆಡಿಎಸ್ ಒಟ್ಟಾಗಿ 28-28 ಲೋಕಸಭಾ ಕ್ಷೇತ್ರ ನಾವು ಗೆಲ್ತೀವಿ. ದೋಸ್ತಿ ಅಂದ್ಮೇಲೆ ಕಷ್ಟಾನೋ ಸುಖಾನೋ ಜೊತೆಗೆ ನಿಂತ್ಕೊಂಡು ಎದುರಿಸಬೇಕು. ಆದ್ರೆ ಅಶ್ಲೀಲದ ಮಸಿ ಕೈಗೆ ತಾಕದಂತೆ ಬಿಜೆಪಿ ಎಚ್ಚರ ವಹಿಸಿದಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ ನಾಯಕರೇ ಅಭಯ ನೀಡಿದ್ರು, ರಾಜ್ಯ ನಾಯಕರು ದೂರ ಸರಿತಾ ಇರೋದು ಮೇಲ್ನೋಟಕ್ಕೆ ಗೋಚರಿಸಿದೆ. ಇದೆಲ್ಲದರ ಮಧ್ಯೆ ಲೋಕಸಭಾ ಚುನಾವಣೆ ಮುಗಿತಾ ಇದ್ದಂತೆ ಕಮಲದೋಳ್ ದಳವಾಗೇ ಇರುತ್ತಾ, ಇಲ್ಲ ನಾನೊಂದು ತೀರಾ ನೀನೊಂದು ತೀರಾ, ಇಬ್ಬರ ಮನಸ್ಸು ದೂರ ದೂರ ಆಗುತ್ತಾ? ಲೆಟ್ಸ್ ವೇಟ್ ಅಂಡ್ ಸೀ. ಶಿವಪ್ರಸಾದ್, ಪೊಲಿಟಿಕಲ್ ಬ್ಯೂರೋ, ನ್ಯೂಸ್ ಫಸ್ಟ್. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.